हलो फ्रेंड्स नमस्कार दिन नानू तरकारी तोट तोर्ती ऐन अंत केंपु बेंडेकाय सीड्स हाकिदनल्ल नाल्कैदु अदरल्लि एरडे गिड बंतु अदन्न ई बैगल हाकिनि चील अक्की चील इदु अक्की चीलदल्लि हाकिनि सो मण्णन्नु जास्ति हिडियुत्ते आमेले गिडनु चलो बेळेयुत्तदे अंत हेळि आमेले इल्लि ओंदु तोर्स्ती नोड्रि निमगे इल्लि ओंदु कलंगडि हण्णु आगिदे नोड्रि सो सैज़ चेन्नागागिदे दोड्डदागैते इदु ಎದರಲ್ಲೈತೆ ಅಂತಂದ್ರೆ ಇದೊಂದು ಡ್ರ್ಯಾಗನ್ ಫ್ರೂಟ್ ಪ್ಲಾಂಟ್ ಆಗ ಇಲ್ಲಿ ಬೆಳ್ಕೊಂಡದ ಇದು ಸೋ ನೋಡಬಹುದು ನೀವು ಇಲ್ಲಿ ಆಲ್ಮೋಸ್ಟ್ ಎಲ್ಲಾ ಗಿಡಗಳು ಒಂದರದಾಗಿ ಆಗೇವಲ್ಲಿ ಆಮೇಲೆ ಈ ಕಡೆ ಬಾರೆಹಣ್ಣಿನ ಗಿಡ ಇದೆ ಆಮೇಲೆ ಇದು ಹೀರೆಕಾಯಿ ಬಳ್ಳಿ ಹೀರೆಕಾಯಿ ಬಳ್ಳಿದು ಹೂ ಸಾಯಂಕಾಲದ ಹೊತ್ತಲ್ಲ ಹೂ ಬಿಟ್ಟ ವೆಸ್ಟರ್ನ್ ಕಾಣಕತ್ತದು ನೋಡ್ರಿ ಆಮೇಲೆ ಇವೆಲ್ಲ ಮೇಲ್ ಫ್ಲವರ್ಸು ಫೀಮೇಲ್ ಫ್ಲವರ್ಸು ಇಲ್ಲಿ ಮೇಲೆ ಇದೆ ನನ್ನ ಕ್ಯಾಮ್ರಾ ಅಲ್ಲಿ ಬರಲಿಲ್ಲ ನಾನು ತೋರಿಸ್ಬೇಕಂದ್ರೆ ಇಲ್ಲಿ ತೋರಿಸ್ತೀನಿ ನೋಡ್ರಿ ಇಲ್ಲಿ ಈ ಕಡೆ ಎಲ್ಲ ಬಿಟ್ಟಿರೋದೆಲ್ಲ ಇವು ಫೀಮೇಲ್ ಫ್ಲವರ್ಸು ಸೊ ಇಲ್ಲಿ ಇದು ಫೀಮೇಲ್ ಫ್ಲವರ್ಸು ನೋಡಿರಿ ಇದು ಇಲ್ಲಿ ಕಾಯಿ ಜೊತೆಗೂ ಬರ್ತಾವಲ್ಲ ಅದು ಫೀಮೇಲ್ ಫ್ಲವರ್ಸ್ ಆ್ಯಕ್ಚುಲಿ ಪಾಲಿನೇಷನ್ ಆಗಿಲ್ಲ ಅಂದರೆ ಇವು ಯಾವ ಆಗೋದಿಲ್ಲ ಈಗ ಅದು ಕಾಯಿ ಇದು ಮೇಲ್ ಫ್ಲವರ್ಸು ಸೊ ಫಸ್ಟ್ ಮೇಲ್ ಬರ್ತವೆ ಆಮೇಲೆ ಫೀಮೇಲ್ ಬರ್ತವೆ ಪಾಲಿನೇಷನ್ ಆದರೆ ಚಲೋ ಇಲ್ಲಾಂದರೆ ನಾವೇ ಪಾಲಿನೇಷನ್ ಮಾಡಿ ಕಾಯನ್ನು ಬರ್ಸ್ಕೋಬೋದು ನಂದು ಪಾಲಿನೇಷನ್ ಆಗಿಲ್ಲ ಎರಡೂ ಒಣಗೋದು ಆಮೇಲೆ ಇಲ್ಲಿ ಬದನೆ ಗಿಡ ಮತ್ತು ಒಂದು ದಪ್ಪಮೆಣಸಿನ ಗಿಡ ಹಾಕಿನಿ ಆಮೇಲೆ ಇದು ತೊಂಡೆಕಾಯಿ ಗಿಡನೇ ಸೊ ಸಣ್ಣ ಸಣ್ಣ ಫ್ಲವರ್ ಬರಕತ್ತವೆ ನೋಡ್ತೀನಿ ಇದರಲ್ಲಿ ಈ ಥರ ಸಣ್ಣ ಸಣ್ಣ ಫ್ಲವರ್ಸ್ ಬರಕತ್ತವೆ ಫ್ಲವರ್ ಬಂದಮೇಲೆ ಕಾಯಿ ಏನಾರ ಇದ್ರಾಗ ಆಯಿತು ಅಂದರೆ ಯಾಕಂದರೆ ಆ ತೊಂಡೆಕಾಯಿ ಗಿಡದಲ್ಲಂತೂ ಏನೂ ಕಾಯಿ ಬರ್ತಾ ಇಲ್ಲ ಸಣ್ಣ ಸಣ್ಣದಾಗಿ ಹಂಗೆ ಅಲ್ಲೇ ಒಣಗ್ತಾ ಇದ್ದಾವೆ ಸೊ ಇದನ್ನು ಒಂದು ತೊಂಡೆಕಾಯಿ ಗಿಡನೇ ಇವಾಗ ಎಲೆ ಎಲ್ಲ ಚೇಂಜ್ ಆಗಿ ಮುಂದೆ ಬರ್ತಾ ಬರ್ತಾ ಎಲೆ ಚೇಂಜ್ ಆಯಿತು ಆಮೇಲೆ ಅದರಲ್ಲಿ ಹೂವು ಸೇಮ್ ಆಗಿ ಬರಕತ್ತು ಅದು ಆಮೇಲೆ ಇಲ್ಲೊಂದು ನಾನು ನುಗ್ಗೆ ಗಿಡ ಬೆಳೆಸಿದ್ದೀನಿ ನುಗ್ಗೆ ಗಿಡ ಇಟ್ಟಿದ್ದೀನಿ ಅದು ಮೇಲಿಂದ ಇದೊಂದು ಸ್ವಲ್ಪ ಚಿಗುರು ಕಟ್ ಮಾಡೀನಿ ಸೊ ಇಲ್ಲೇ ಸ್ವಲ್ಪ ದೊಡ್ಡದಾಗಲಿ ಅಂತೇಳಿ ಭಾಳ ಮೇಲೆ ಹೋಯ್ತು ಅಂದರೆ ಪ್ರಾಬ್ಲಮ್ ಆಗುತ್ತೆ ಮತ್ತು ನನಗೇನು ತೊಗೊಳಿಕ್ಕೆ ಬರೋದಿಲ್ಲ ಅದು ಹಂಗಾಗಿ ನಾನು ಅಲ್ಲೇ ಕಟ್ ಮಾಡಿ ಅದನ್ನು ಅಲ್ಲೇ ಬೆಳೆಸೋಕ್ಕೆ ಬಿಟ್ಟೀನಿ ಈ ಕಡೆ ಬದನೆಕಾಯಿ ಗಿಡದಲ್ಲಿ ಬದನೆಕಾಯಿ ಆಗ್ಯಾವ ಇವಿಷ್ಟನ್ನು ಬದನೆಕಾಯಿನ ತೆಕ್ಕೋತೀನಿ ಸೊ ಒಂದು ಟೈಮಿಗೆ ಆಗೋಷ್ಟು ಅಂತೂ ಬದನೆಕಾಯಿಗಳು ಬಂದವೆ ನಾನು ವೈಟು ಮತ್ತು ಯೆಲ್ಲೋ ಕಲರ್ ಸಾರಿ ವೈಟ್ ಮತ್ತು ಗ್ರೀನ್ ಕಲರ್ ಬದನೆಕಾಯಿ ಅಂಥೇಳಿ ಹಾಕೀನಿ ಇವನ್ನ ಆದರೆ ಇದರಲ್ಲಿ ಎಲ್ಲನೂ ಸೇಮೇ ಬಂದವು ಬ್ರಿಂಜಾಲ್ ಪರ್ಪಲ್ ಕಲರ್ದೆ ಸೊ ಇವಾಗ ಸೀಡ್ಸ್ ಪ್ಲ್ಯಾಂಟ್ ಎಲ್ಲ ಸಣ್ಣ ಸಣ್ಣದ ಏನು ಹಾಕಿನಲ್ಲ ನಾನು ಸೊ ಅವು ಕಲರು ವೈಟು ಅಥವಾ ಹಸಿರಾಗಿ ಇರಲಿ ಅಂತ ಅಂದ್ಕೊಳ್ಳಿಕತ್ತೀನಿ ಅವೇ ಇರ್ಬೋದು ಇದು ಈ ಕಡೆ ಬಂದಿರೋಂಥ ಬದನೆಕಾಯಿಗಳು ಇಲ್ಲಿ ಇನ್ನೊಂದೆರಡು ಇದ್ದಾವೆ ಸೊ ಎಷ್ಟು ಸಣ್ಣ ದೊಡ್ಡ ಅಂತ ಏನಿದ್ರು ತೆಗೆದು ಬಿಡ್ತೀನಿ ಇದನ್ನು ನಾನು ನಂಗೆ ಬದನೆಕಾಯಿ ಆಯಿತು ಅಂದರೆ ಇತ್ತೀಚೆಗೆ ಏನಾಯಿತು ಅಂದರೆ ನಾನು ಒಲೆ ಹಾಕ್ತೀನಲ್ಲ ಸೊ ಒಲೆಯಲ್ಲಿ ಆರಾಮಾಗಿ ಸುಟ್ಟು ಪಚಡಿ ಟೈಪ್ ಮಾಡಿದ್ರು ಒಂದು ನಾಲ್ಕು ನಾಲ್ಕು ಆದರೂ ಸಾಕು ಇನ್ನು ಇವಿಷ್ಟು ಆರಾಮಾಗಿ ನಾವು ಪಲ್ಯನೂ ಮಾಡ್ಬೋದು ಅಷ್ಟೊಂದು ಇದ್ದಾವೆ ಸೊ ಇಲ್ಲೊಂದು ಬದನೆಕಾಯಿ ಐತೆ ಅದನ್ನು ಒಂದು ತೆಕ್ಕೊತೀನಿ ನಾನು ಇದು ಎಲ್ಲ ಆ ಕಡೆ ಎಲ್ಲ ಅವರೇ ಬೆಳ್ಳಿ ಸೊ ಅವರೆಕಾಯಿ ಎಲ್ಲ ನೋಡಿರಿ ಈ ಥರ ಹೇನುಗಳು ಬಂದವೆ ಅದಕ್ಕೆ ಬಾಟ್ಲಿಂದ ಸ್ಪ್ರೇ ಮಾಡಬೇಕು ಹೋಗ್ತದೆ ಸೊ ಈ ಎಲ್ಲ ಗಿಡದಲ್ಲಿ ಅದೇ ಇದ್ದಾವೆ ಇಲ್ಲಿ ಅವರೇ ಹೂ ಬಂದವೆ ನೋಡಿರಿ ಅವರೇ ಬಳ್ಳಿ ಇದು ಆಮೇಲೆ ಬೀನ್ಸ್ ಬೀಜನೂ ಹಾಕಿನಿ ಬಟ್ ಎಲ್ಲ ಯಾವುದು ಬೀನ್ಸ್ ಯಾವುದು ಅವರೇ ಬೆಳ್ಳಿ ಅಂತ ಗೊತ್ತಾಗವಲ್ತು ನನಗೆ ಆಮೇಲೆ ಇದು ಉಳ್ಳಾಗಡ್ಡಿ ಈರುಳ್ಳಿ ಸೊ ಟೊಮೆಟೊ ಗಿಡ ಹಾಕಿದ್ದೆ ಟೊಮೆಟೊ ಗಿಡ ಒಣಗ್ದಂಗೆ ಆಗೈತೆ ಇದು ಆಲ್ಮೋಸ್ಟ್ ಎಲ್ಲ ಗಿಡಗಳು ಒಂದರಾಗಿ ಬೆಳ್ಕೊಂಡವು ಇವು ತರಕಾರಿ ಎಲ್ಲ ಸೊಪ್ಪಿನ ತರಕಾರಿ ಎಲ್ಲ ಈ ಥರ ಒಂದರಾಗೆ ನಾನು ಇದನ್ನೆಲ್ಲ ಮಾಡೀನಿ ಆನಿಯನ್ನು ಆಮೇಲೆ ಅವರೆಕಾಯಿ ಬಳ್ಳಿ ಇವೆಲ್ಲ ಬೆಳೆದವೆ ನುಗ್ಗೆಕಾಯಿ ಗಿಡಕ್ಕಿನ್ನೂ ಹೂವೇ ಬರಕತ್ತವೆ ಕಾಯಿ ಬರಬರು ಆಮೇಲೆ ಈ ಥರ ಈ ಎಲ್ಲ ಕಸನೂ ಅಷ್ಟೇ ನಾನು ಅವಾಗವಾಗ ತೆಗಿತಾ ಇರ್ತೀನಿ ಈ ಕಸ ತೆಗಿಲಿಲ್ಲ ಅಂತಂದರೆ ಫುಲ್ಲು ಬೆಳ್ಕೊಂಬಿಡುತ್ತೆ ಯಾವುದು ತರಕಾರಿ ಯಾವುದು ಕಸ ಅಂತೂ ಗೊತ್ತಾಗಲ್ಲ ಒಂದೊಂದು ಟೈಮ್ ಕಿತ್ತು ಬಿಸಾಕ್ಬೇಕಾದ್ರೆ ಒಂದೊಂದು ಟೈಮ್ ತರಕಾರಿನೂ ಕಿತ್ತು ಬಿಸಾಕಿರ್ತೀವಿ ಆ ಥರ ಬೆಳ್ಕೊಂಬಿಡುತ್ತೆ ಅದಕ್ಕೆ ನಾನು ಈ ಥರ ನೀಟಾಗಿ ಇದನ್ನೆಲ್ಲ ತೆಕ್ಕೊಂಬಿಡ್ತೀನಿ ಆಮೇಲೆ ಇಲ್ಲಿ ಪುದೀನ ಹಾಕಿದ್ದೆ ಪುದೀನ ಎಲ್ಲ ಕಟಿಂಗ್ ಹಾಕಿನಿ ಆಲ್ಮೋಸ್ಟ್ ಪುದೀನ ಬೆಳೆಯಾಕತ್ತೈತೆ ಇನ್ನು ಇಲ್ಲೆಲ್ಲ ಆಮೇಲೆ ಇಲ್ಲಿನೂ ಅವರೇ ಗಿಡಕ್ಕೆ ಸ್ವಲ್ಪ ಹೂ ಬಂದ ಹುಳ ಬಂದಾಗ ಅವನ್ನೆಲ್ಲ ತೆಗಿಬೇಕು ಇದು ಬೀನ್ಸು ಅವರೆಕಾಯಿ ಬಳ್ಳಿನೂ ಗೊತ್ತಾಗೋಲ್ತು ನನಗೆ ಕಾಯಿ ಬರೋರು ನೋಡಬೇಕು ಇನ್ನು ಬೆಂಡೆಕಾಯಿ ಗಿಡಗಳಿದ್ದಾವೆ ಒಂದು ಮೂರು ನಾಲ್ಕು
ಸೊ ಇದು ಲಾಂಗ್ ಬೀನ್ಸು ಆಮೇಲೆ ಇದು ಕ್ಯಾಪ್ಸಿಕಮ್ ಗಿಡ ಕ್ಯಾಪ್ಸಿಕಮಲ್ಲೂ ಇವಾಗ ಆಲ್ರೆಡಿ ಕಾಯಿ ಬರಕತ್ತಾವೆ ನೋಡ್ರಿ ಸಣ್ಣ ಸಣ್ಣ ಕಾಯಿಗಳು ಬಿಡ್ತಾ ಇದ್ದಾವೆ ಸ್ವಲ್ಪ ಗಿಡ ದೊಡ್ಡದಾಗಬೇಕಾಗಿತ್ತು ಆಮೇಲೆ ಈ ಕುಂಬಳಕಾಯಿದು ಮತ್ತು ಪಡವಲ್ಕಾಯ್ದು ಬೀಜದಲ್ಲಿ ಒಂದು ಮಾತ್ರ ಬಂದತ್ತೆ ಇನ್ನೊಂದು ಬಂದಿಲ್ಲ ಯಾವುದೊಂದು ಗೊತ್ತಿಲ್ಲ ಅದನ್ನು ಆಮೇಲೆ ಇಲ್ಲಿ ಚೆರ್ರಿ ಟೊಮ್ಯಾಟೋ ಗಿಡ ಬಂದಿದ್ವು ಅವನ್ನ ಮೂರ್ನಾಲ್ಕು ಗಿಡನ ಬೇರೆ ಬೇರೆ ಕಡೆ ಹಚ್ಚೀನಿ ಭಾಳೇನು ಬರಲಿಲ್ಲ ಅವನು ಅಷ್ಟೇ ಆಮೇಲೆ ಬೆಂಡೆಕಾಯಿ ಗಿಡಕ್ಕೆ ಸ್ವಲ್ಪ ನೋಡ್ರಿ ಮಿಲಿ ಬಾಕ್ಸ್ ಆಗಿ ಅವನ್ನೆಲ್ಲನೂ ನಾನು ಸ್ಪ್ರೇ ಮಾಡಿ ತೆಗಿತೀನಿ ಆಮೇಲೆ ಈ ಕಡೆ ಈ ಟೈರ್ನಲ್ಲೂ ಕೂಡ ಸ್ವಲ್ಪ ಬಂದೆ ಇದು ವೇಸ್ಟ್ ಎಲ್ಲ ಹಾಕಿನಿ ಮಾವಿನ ಗಿಡ ತಾನಾಗಿ ಬೆಳ್ಕೊಂಡತ್ತೆ ಇಲ್ಲೇನು ಹಾಕಿಲ್ಲ ನಾನು ಇದೆಲ್ಲ ವೇಸ್ಟ್ ಕಿತ್ತಿ ಕಿತ್ತಿ ಇದರಲ್ಲೇ ಹಾಕ್ತಿರ್ತೀನಿ ನಾನು ಸೊ ಗೊಬ್ಬರ ಮಾಡ್ಬೇಕಾದ್ರೆ ಬರುತ್ತಂತೇಳಿ ಆ್ಯಕ್ಚುಲಿ ಇದು ಖಾಲಿ ಐತೆ ಇನ್ನೂ ಏನೂ ಬೆಳೆದಿಲ್ಲ ನಾನು ಇದರಲ್ಲಿ ಅಷ್ಟೊತ್ತನ ಹಿಂಗೆ ಇರಲಿ ಅಂತ ಬಿಟ್ಟೀನಿ ಆಮೇಲೆ ಇಲ್ಲ ಹಾಕಿ ನೋಡಿರಿ ಬದನೇಕಾಯಿ ಗಿಡ ಆಮೇಲೆ ದಪ್ಪ ಮೆಣಸಿನ್ಕಾಯಿ ಗಿಡ ಈ ಥರ ಸೊ ಇವನ್ನ ಬಿಳಿ ಹೂವು ಇಲ್ಲ ಹಸಿರದೇ ಇದಾವ ಅಂತ ಅನ್ಕೋತೀನಿ ಆಲ್ಮೋಸ್ಟು ಸೊ ಇದರಲ್ಲೂ ಕೂಡ ಈ ಬ್ಯಾಗಲ್ಲೂ ಕೂಡ ಪಡವಲ್ಕಾಯ್ದು ಬೀಜ ಇಟ್ಟಿದ್ದೆ ನಾನು ಕುಂಬಳ ಸೋರೆಕಾಯಿ ಅಂತಾರಲ್ಲ ಅದ್ರದ್ದು ಬೀಜ ಇಟ್ಟಿದ್ದೆ ಸೊ ಯಾವುದು ಬಂದಿಲ್ಲ ಈ ಥರ ಈ ಸೊ ಕಸ ಬಂದರೆ ಅವಾಗಿಂದ ಅವಾಗ ನಾನು ತೆಗಿತಾ ಇರ್ತೀನಿ ಸೊ ಈ ಕಡೆ ಎಲ್ಲ ಅವರೆಬಳ್ಳಿ ಬೀನ್ಸ್ ಯಾವುದು ನಾನು ಎಲ್ಲಿಟ್ಟಿನೋ ನನಗೂ ಕನ್ಫ್ಯೂಷನ್ ಆಗಿಬಿಟ್ಟತ್ತೆ ಇವಾಗ ಸೊ ನೋಡಬೇಕು ಕಾಯಿ ಬಂದಮೇಲೆ ವೇಟ್ ಮಾಡಕತ್ತಿ ನಾನು ಸೊ ಕಾಯಿ ಒಂದು ಟೈಮು ಬೆಳೆದಿಲ್ಲ ನಾನು ಬೀನ್ಸ್ ಬೀಜ ಕೊಟ್ಟಿದ್ದೆ ನಮ್ಮ ಫ್ರೆಂಡ್ ಅದನ್ನು ಹಾಕಿದ್ದೀನಿ ನಾನು ಸೊ ಈ ಥರ ಇಲ್ಲೊಂದು ರೆಡ್ ಬೆಂಡೆಕಾಯಿದು ಗಿಡದ್ದು ಇದು ಹಾಕಿನಿ ಆ್ಯಕ್ಚುಲಿ ಅದರಲ್ಲಿ ಒಂಥರ ಒಣಗ್ತಾ ಇದ್ದದ ಅದನ್ನು ಹಂಗೆ ಹಾಕಿಟ್ಟಿನಿ ಸೊ ಈ ಕಡೆ ಎಲ್ಲ ಡ್ರ್ಯಾಗನ್ ಫ್ರೂಟ್ ಪ್ಲ್ಯಾಂಟು ಎರಡು ಡ್ರ್ಯಾಗನ್ ಫ್ರೂಟ್ ಪ್ಲ್ಯಾಂಟ್ ಈ ಕಡೆ ಐತೆ ಸೊ ನೋಡಿರಿ ನೀವು ಈ ಕಡೆ ಎಲ್ಲ ಸಣ್ಣ ಸಣ್ಣದು ಚಿಗುರು ಬರಾಕತ್ತೆ ಹೊಸ ಹೊಸ ಅದು ಆಮೇಲೆ ಈ ಕಡೆ ಇದು ಬಾರೆಹಣ್ಣಿನ ಗಿಡ ಇದರಲ್ಲಿ ಫ್ಲವರ್ಸ್ ಬರಬೇಕಾಗಿತ್ತು ಸೀಸನಲ್ಲಿ ಸ್ವಲ್ಪ ನೀರು ಕಮ್ಮಿ ಹಾಕಿದ್ರಿಂದ ಉದುರೋದು ಒಂದು ಸ್ವಲ್ಪ ಇನ್ನೇನು ಬರ್ತವೆಲ್ಲ ಗೊತ್ತಿಲ್ಲ ಇನ್ನು ಮತ್ತೆ ಚಳಿಗಾಲಕ್ಕೆ ಬರ್ಬೋದು ಇದರಲ್ಲಿ ಈ ಥರ ಇಲ್ಲಿಷ್ಟು ಆಮೇಲೆ ಈ ಕಡೆಯಿಂದ ಹೋದರೆ ಅಲ್ಲಿ ನಿಂಬೆಹಣ್ಣಿನ ಗಿಡ ಸೊ ಈ ಕಡೆ ಎಲ್ಲ ಫುಲ್ ತರಕಾರಿದ್ದೆ ಒಂದು ಇದನ್ನು ಮಾಡ್ಕೊಂಡಿನಿ ನಾನು ಆ ಕಡೆ ಎಲ್ಲ ನನ್ನ ಹೂವಿನ ಗಿಡಗಳ ಆ ಥರ ಇಟ್ಕೊಂಡಿನಿ ಇಲ್ಲಿ ನಿಂಬೆಹಣ್ಣಿನ ಗಿಡ ಮತ್ತು ಈ ಕಡೆ ಒಂದಿಷ್ಟು ಬಳ್ಳಿಗಳನ್ನು ಕೂಡ ಇರಿಸಿನಿ ಕೆಲವೊಂದು ಇನ್ನೊಂದು ಸ್ವಲ್ಪ ಶಿಫ್ಟ್ ಮಾಡ್ತೀನಿ ಆ ಕಡೆ ಇದು ನೋಡಿರಿ ಲಾರ್ವಾಯಿಂದ ಈಗ ಅದು ಪ್ಯೂಪಾ ಸ್ಟೇಜಿಗೆ ಬಂದತ್ತೆ ಅದು ಇನ್ನೇನು ಸ್ವಲ್ಪ ದಿವಸಲ್ಲಿ ಬಟರ್ಫ್ಲೈ ಆಗಿ ಹಾರೋಗ್ಬಿಡ್ತದೆ ತೆಗಿಬೇಕಂದ್ರೆ ಎಷ್ಟೊಂದು ತೆಗ್ದೀನಿ ಒಂದು ಎರಡು ಮೂರು ಇದಾವೆ ಇರಲಿ ಬಿಡು ಅಂತ ಬಿಟ್ಟಿನಿ ನಾನು ಈಗ ಇಲ್ಲೊಂದು ಐತೆ ನೋಡಿರಿ ಇಲ್ಲೊಂದು ಸೊ ಗ್ರೀನ್ ಕಲರ್ ಆಗ್ಯಾವ ಬ್ಲ್ಯಾಕ್ ಇದ್ವು ಇವಾಗ ಸ್ವಲ್ಪ ಗ್ರೀನಾಗಿ ಟರ್ನ್ ಆಗ್ಯಾವ ಇನ್ನೂ ಸ್ವಲ್ಪ ದಿವಸಿಗೆ ಅವು ಇದ್ರ ಸ್ಟೇಜಿಗೆ ಬಂದುಬಿಡ್ತಾವೆ ಅಂದರೆ ಸ್ಟ್ಯಾಚು ಆಗಿಬಿಡ್ತಾವೆ ಅವು ಅದರೊಳಗೆ ಪಂಕಿ ಎಲ್ಲ ಆಗೋದವ್ರಿಗೆ ಅದರಾಗೆ ಇರ್ತವೆ ಅದ್ರದ್ದು ಪಂಕ ಬಂದಮೇಲೆ ಅವು ಹಾರ್ಕೊಂಡು ಹೋಗ್ಬಿಡ್ತಾವೆ ಇರಲಿ ಬಿಡೋದು ಬಿಟ್ಬಿಟ್ಟೆ ತಿನ್ನಲಿ ಎಷ್ಟು ತಿಂತತಿ ಅಂಥೇಳಿ ಸೊ ಓಕೆ ಫ್ರೆಂಡ್ಸ್ ಇದೆಲ್ಲ ತರಕಾರಿ ಇದು ಒಂದು ಈ ಕಡೆ ಆಮೇಲೆ ಇದೊಂದು ಸ್ವಲ್ಪ ಬೀನ್ಸ್ ಬಳ್ಳಿ ಒಣಗೈತೆ ಅದನ್ನೆಲ್ಲ ತೆಗಿತೀನಿ ತೆಗೆದು ಮತ್ತು ಈ ಕಡೆ ನಾನು ಬೇರೆ ಏನಾದ್ರು ಹಾಕ್ಕೊಂಡು ಇದು ಮಾಡ್ಕೋತೀನಿ ಇನ್ನೊಂದು ಸ್ವಲ್ಪ ಆ ಕಡೆ ಚೀಲದಲ್ಲಿ ಏನೇನು ಇಟ್ಟಿನಿ ಅದನ್ನು ತೋರಿಸ್ತೀನಿ ಸೊ ಇದು ಬರಲಿಲ್ಲ ಯಾಕೋ ಒಣಗ್ದಂಗೆ ಆಯಿತು ಇದನ್ನು ತೆಗ್ದೀನಿ ಒಂದು ಅವರೇ ಬಳ್ಳಿ ಮಾತ್ರ ಬರಾಕತ್ತೀಗ ಇದರಲ್ಲಿ ಸೊ ಓಕೆ ಫ್ರೆಂಡ್ಸ್ ಬಾಯ್ ಇಷ್ಟು ನನ್ನ ತರಕಾರಿ ತೋಟ